ನಿಮಿಷದಲ್ಲಿ ಆರೋಗ್ಯ ನಿಮ್ಮ ನಿಸರ್ಗ ಮನೆ ಶಿರಸಿ ಯೂಟ್ಯೂಬ್ ಚಾನಲ್ನಲ್ಲಿ. ಎಲ್ಲರಿಗೂ ನಮಸ್ಕಾರ. ನಿಮಿಷದಲ್ಲಿ ಆರೋಗ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಡಾಕ್ಟರ್ ಅನಘಾ, ವೇದ ಆರೋಗ್ಯ ಕೇಂದ್ರ, ನಿಸರ್ಗ ಮನೆ, ಸಿರ್ಸಿ. ವೀಕ್ಷಕರೇ, ಡಾಕ್ಟರ್ ಹೆಗ್ಡೆ ಹೆಲ್ತ್ ಟಿಪ್ಸ್ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಲು ಈ ಕೆಳಗಡೆ ಬರ್ತಾ ಇರುವಂತಹ ಲಿಂಕನ್ನು ಕ್ಲಿಕ್ ಮಾಡಿ ಉಚಿತವಾಗಿ ಹೆಲ್ತ್ ಟಿಪ್ಸನ್ನು ಪಡ್ಕೊಳ್ಳಿ. ನಿಮಗೆ ಆನ್ಲೈನ್ ಕನ್ಸಲ್ಟೇಷನ್ ಬೇಕಾದಲ್ಲಿ ಈ ಕೆಳಗಡೆ ಬರ್ತಾ ಇರುವಂತಹ ಮೊಬೈಲ್ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಸಮಸ್ಯೆಗೆ ತಕ್ಕಂತೆ ನೀವು ಕನ್ಸಲ್ಟೇಷನ್ನ ಪಡ್ಕೊಳ್ಬೋದು. ನಾನಿವಾಗ ನಿಮಗೆ ಏನು ಹೇಳ್ಕೊಡ್ತಾ ಇರೋದಂದರೆ, ಈ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಎಷ್ಟೊಂದು ಜನರಿಗೆ ಕೆಮ್ಮಾಗುತ್ತೆ. ಸೊ ಕೆಲವರಿಗೆ ಕಫ ಇಲ್ಲದೆ ಇರುವಂತಹ ಬರೀ ಡ್ರೈ ಕಾಫ್ ಅಂತ ಏನು ಹೇಳ್ತೀವಿ ಅದು ಮಾತ್ರ ಆಗುತ್ತೆ. ಸೊ ನೀವು ಕಫ ಇದ್ದರೆ ಎಷ್ಟೊಂದು ಜನಿಗೆ ಬೇಗ ಕ್ಯೂರ್ ಆಗುತ್ತೆ, ಆದರೆ ಡ್ರೈ ಕಾಫ್ ಅನ್ನೋದು ಸ್ವಲ್ಪ ಲಾಂಗರ್ ಟೈಮ್ ತೊಗೊಳುತ್ತೆ. ಸೊ ಈ ಡ್ರೈ ಕಾಫಿಗೆ ನೀವು ಮನೆಯಲ್ಲಿ ಮಾಡ್ಬೋದಂತ ಒಂದು ಈಸಿಯಾದ ಸರಳವಾದಂಥ ಮನೆಮದ್ದು ಏನಂದರೆ ಲವಂಗ ಮತ್ತು ಜೇನುತುಪ್ಪದ ಮಿಶ್ರಣ. ಸೊ ಲವಂಗವನ್ನು 1 ಚಮಚದಷ್ಟು ತುಪ್ಪದಲ್ಲಿ ನೀವು 1 ನಿಮಿಷದಷ್ಟು ಹುರ್ಕೊಳ್ಳಿ. ಸೊ ಇದಕ್ಕೆ ನೀವು 1 ಗ್ಲಾಸಷ್ಟು ನೀವು ನೀರನ್ನು ಹಾಕ್ಬೋದು. ಸೊ ಇದನ್ನು ಹಾಕಿ 2 ರಿಂದ 3 ನಿಮಿಷ ಅದನ್ನು ಕುದಿಸ್ಕೊಳ್ಳಿ. ಮತ್ತು ಅದನ್ನು ಕುದಿಸಾದ್ಮೇಲೆ ತೆಗೆದು ನೀವು 1 ಚಮಚದಷ್ಟು ಜೇನುತುಪ್ಪವನ್ನು ಈ ಮಿಶ್ರಣಕ್ಕೆ ಆ್ಯಡ್ ಮಾಡಿ. ಸೊ ಇದನ್ನು ನೀವು ಅರ್ಧ ಅಥವಾ ಮುಕ್ಕಾಲು ಗಂಟೆ ಒಂದ್ಸಲ ನೀವು 1 ಚಮಚದಷ್ಟು ತೊಗೊಂಡಲ್ಲಿ ನಿಮಗೆ ಖಂಡಿತವಾಗಿಯೂ ಕೂಡ ಡ್ರೈ ಕಾಫ್ ಕಡಿಮೆ ಆಗುತ್ತೆ. ಸೊ ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಇದನ್ನು ಮಾಡಿ ನಿಮ್ಮ ಡ್ರೈ ಕಾಫಿಂದ ನೀವು ಕ್ಯೂರನ್ನು ಪಡ್ಕೊಳ್ಬೋದು. ಸೊ ಇದು ನಿಮಗೆ ಉಪಯೋಗವಾದಲ್ಲಿ ಬೇರೆಯವರಿಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದ.